ಗಾಯ್ಸ್ ನಾವೀಗ ಆಗುಂಬೆ ಘಾಟಿಯ ಒಂದು ಸೈಟ್ ಸೀಯಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ಸಖತ್ ಬ್ಯೂಟಿಫುಲ್ ಆಗಿದೆ ಒಂದು ವ್ಯೂ. ನಮಗೆ ನಿಮಗೂ ತೋರಿಸ್ತೀನಿ ಬನ್ನಿ. ಅಲ್ಲೆಲ್ಲೆಲ್ಲೆಲ್ಲೆ ನೋಡಿ ಗಾಯ್ಸ್, ನೋಡಿ ಏನು ಸಖತ್ತಾಗಿದೆ ಗುರು. ಇದಕ್ಕೆ ಹೇಳದಿರ್ಬೇಕು ಭೂಲೋಕದ ಸ್ವರ್ಗ ಅಂತ. ಅಲ್ಲಲ್ಲೇ ಏನು ವ್ಯೂ ಗಾಯ್ಸ್, ನೋಡಿ ನೋಡಿ ಅಲ್ಲಿ ನೋಡಿ, ಅಲ್ಲಿ ಆ ಕ್ಲೌಡ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಆ ಬೆಟ್ಟದ ಮೇಲೆ. ವಾ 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 ನೋಡಿ, ಮತ್ತೊಂದು ವ್ಯೂ ಪಾಯಿಂಟ್ ಇದೆ ಇಲ್ಲಿಂದ. ಇಲ್ಲಿ ನೋಡಿ ಸಕ್ಕದಾಗಿದೆ ವ್ಯೂ ಮಾತ್ರ. ಆ ಬೆಟ್ಟಗಳು ಮೋಡನ ಹೊಕ್ಕೆ ಥರ ಹೊತ್ಕೊಂಡಂಗಿದೆ ಮಾತ್ರ.